ಕನ್ನಡದಾಗ ಇರ್ತೀವಿ ಸರ್, ನಾವು ಮನೆಗೆ ಕೆರೆ ಹತ್ತು ಬಂದಿದ್ದೀವಿ ಇಲ್ಲಿ. ನಮ್ಮ ಮಗನಿಗೆ ಮಾತು ಬರಲ್ಲ, ಕಳೆದೊಂದು 20 ದಿವಸ ಆಯಿತು. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿವಿ, ಪೊಲೀಸರು ನಮಗೆ ಕೇರ್ ತೋರಿಲ್ಲ. ಅದಕ್ಕಾಗಿ ನಾವು ಸ್ವಂತ ಪೇಪರ್ದವ್ರಿಗೆ ಕೊಡ್ಬೇಕಂತ ಕಿಸಿ ನಾವು ಬಂದೀವಿ ರೀ. ನಮ್ಮ ಮಗನಿಗೆ ಮಾತು ಬರಲ್ಲ, ಹೋಗಿದ್ದು 4 ಗಂಟೆ ಸುಮಾರು ಹೋಗಿದ್ದೆ ನನ್ನ ಮಧ್ಯಾಹ್ನ. ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ. ಆ ಮನೆ ಜಗಳಾಗಿಲ್ಲ, ಏನು ಆಡೋದಿಲ್ಲ, ನಾವು ಅವ್ನಿಗೆ ಹೊಡೆಯೋದಿಲ್ಲ, ಬಿಡೋದಿಲ್ಲ, ಏನು ಮಾಡೋದಿಲ್ಲ ಸರ್. ನಾವಲ್ಲಿ ಒಳ್ಳೆ ಹುಡುಗ ಅಟ್ಟಿ, ಅವ್ನಿಗೆ ಮಾತು ಬರಲ್ಲ, ಹೋಗಿ ರಸ್ತೆ ವಾಪಸ್ ಬರಲಕ್ಕೆ ಬರಲ್ಲ ಸರ್. ಅವನಿಗೆ 20 ದಿವಸ ಆಯ್ತು ಸರ್ ಹೋಗಿ. 18 ತಾರೀಕು ಕೊಟ್ಟಿವಿ ಸರ್, 18 ತಾರೀಕು ಕೊಟ್ಟಿವಿ. ಇಲ್ಲಿದ್ದ ನಮಗೇನೋ ಅವ್ರು ವಾಪಸ್ ಏನು ಹೇಳಿರಲಿಲ್ಲ ನಮಗೆ, ಅವರು ಅದನ ಇಲ್ಲ ಏನು ಗೊತ್ತಿಲ್ಲ. ಅದರ ಕುಂಬಾರವಾಡದಾಗ ಇರ್ತೀವಿ ಸರ್ ನಾವು. 9686895170. ರಮೇಶ್ ರೀ ನನ್ನ ಸರ್. ಅರವಿಂದ್ ರೀ. ಹಾಂ ರೀ, ಮಾತು ಬರಲ್ಲ ಸರ್, ಮೂಕ ಅದನ್ನ ರೀ. ಯಾರ ಕಣ್ಣಿಗೆ ಬಿದ್ದಿಲ್ಲ ಅಂತಾರೆ, ಎಲ್ಲಿ ತನ ಹೋದ್ರೆ? 20 ದಿವಸ ಆಯ್ತು ರೀ ಇವತ್ತು. ಹ್ಞೂ, 4 ಗಂಟೆಗೆ ಹೋಗ್ಯಾರ ರೀ ಪೆಟ್ರೋಲ್ ಪಂಪ್ ರಿಂಗ್ ರೋಡ್ ಹತ್ರ. ಪೊಲೀಸ್ ದೂರು ಕೊಟ್ರೆ? ಪೊಲೀಸ್ ಸ್ಟೇಷನ್ ಎಲ್ಲ ಊರಲ್ಲಿ ಹೋಗಿ ಹೋಗಿ ಕಟ್ಕೊಂಡೇ ಬಂದಿದ್ರಿ ಎಲ್ಲ ಊರು. ಎಲ್ಲಿ ತನ ಹೋಗಿ ಎಲ್ಲಿ ತನ? ಪೊಲೀಸರು ಏನಂದ್ರು? ಎಲ್ಲ ಸಿಕ್ಕರು ತಂದು ಕೊಡ್ತೀವಿ ಅಮ್ಮ ಅಂದರು ಅವ್ರು ಎಲ್ಲರೂ. ನೀವು ಎಲ್ಲ ನಿಮ್ಮ ಮಗನಿಗೆ ಹುಡುಕ್ಲಕ್ಕೆ ಎಲ್ಲರೂ ಕೋಶಿಶ್ ಮಾಡ್ರಿ? ನೀವು ಮಸ್ತ್ ಊರು ಹೋಗಿವ್ರಿ, ಹೈದರಾಬಾದ್ ಹೋಗಿವಿ, ಚುಡಗಂಪ ಹೋಗಿವಿ, ಜೈರಾಬಾದ್, ಮೊನ್ನೆ ಎತ್ಕಳಿ, ಬಾಲ್ಕಿ, ಉಮ್ನಾಬಾದ್, ಬಸವ ಕಲ್ಯಾಣ, ಭಾಳ ಸುತ್ತಮುತ್ತ ಹಳ್ಳಿ ಹಳ್ಳಿ ಹಳ್ಳಿ, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಎಲ್ಲಿ ಹೋಗಿ ಅಂದ್ರೆ ಮನೆಗೆ ಇಲ್ಲ, ಉಪವಾಸ ವನವಾಸ ಬಸ್ ಸ್ಟ್ಯಾಂಡ್ ಹತ್ರ ರೋಡ್ ಹತ್ರ ಬೆಳ್ಕೊಂಡೆ ಹೊಂತೀವಿ. ಹುಡುಗೆ ಕೈ ಸಿಕ್ಕಿಲ್ಲ ಇನ್ನು. ಎಲ್ಲಿ ಕೆಲಸಕ್ಕೆ ಹೋದ್ರೆ ಹಿಂದೆ ತೊಗೊಂಡು ಹೋಗ್ತಿದ್ದೆ ಮಗುಗೆ, ಕೈ ಬಿಟ್ಟೇ ಇಲ್ಲ ಒಂದು ದಿವಸ ಬಿಟ್ಟು, ಕಣ್ಣೇ ಒಂದ್ಮೇಲೆ ಕೈಯೇ ಒಂದ್ಮೇಲೆ, ಒಂದಿನ ಮನೆಗೆ ಬಿಟ್ಟಿರಲಿಕ್ಕಾಗಲ್ಲ ಯಾರ ನನಗೆ. ಅವನಿಗೆ ನನ್ನ ಮಗು ಎಲ್ಲಿ ಸಿಕ್ಕತ್ತಂದ್ರೆ ನನ್ನ ತಂದೆ ನೋಡೋಕೆ ಹಾಕಿದ್ರೆ ಭಾಳ ಪುಣ್ಯ ಸಿಕ್ಕವ್ರಿಗೆ. ಅಲ್ಲಿ ಹೋಗ್ಲು ಗೊತ್ತಾಗಲ್ರಿ ಅವನಿಗೆ, ಈ ರೂಟ್ ಹೋಗಿದ್ದು ರೂಟ್ ಒಳ್ಳೆ ಬರಲಿ ಗೊತ್ತಿಲ್ಲ. ಎಲ್ಲ ಮಸ್ತ್ ಹುಷಾರದ ಮಗು, ಅವ್ನ ಮನಸ್ಸಿಗೆ ಹುಷಾರದ, ಮಂದಿಗೆ ಅರ್ಥ ಆಗಲ್ಲ ಅಷ್ಟೇ. ಮಾತು ಎಲ್ಲೂ ಬರಲ್ಲ, ಖಾಲಿ ಅಮ್ಮ ಅಂತಾನ ಬಾ ಅಂತಾನ. ಏನು ತೊಗೊಂಬ ಅಂದ್ರೆ ಎಲ್ಲ ತರ್ತದೆ, ಎಲ್ಲ ಅರಿವಾದ, ಖಾಲಿ ಮಾತು. ಹಿಂಗೆ ಊರಿಗೆ ಹೋಗಮ್ಮ, ಹಿಂಗೆ ರೂಟ್ ಅಂದ್ರೆ ಅದು ಒಂದೇ ಪ್ರಾಬ್ಲಮ್. ಅರವಿಂದ್. ಹ್ಞೂ.